हनिगळल्ले नोडुबार मलेनाड वैभव प्रवासिगर पालिगे स्वर्ग इदुवे होत्तिन विशेष चार्माडि चमक हसिरु बेट्टगळ सालु धुम्मिक्कुव जलधारे ನೆಲಕ್ಕೆ ಮುತ್ತಿಕ್ಕಿ ಪುಟಿಯುವ ನೀರ ಹನಿಗಳ ಕಣ್ಣ ಮುಚ್ಚಾಲೆ ಇದು ಚಿಕ್ಕಮಗಳೂರು ಜಿಲ್ಲೆಯ ಜಲಪಾತಗಳ ವೈಭವ ಮಲೆನಾಡಿನಲ್ಲಿ ಮಳೆರಾಯನ ಆಗಮನದಿಂದ ಎಲ್ಲೆಲ್ಲೂ ಜಲಪಾತಗಳ ಚಿತ್ತಾರ ಅನಾವರಣಗೊಂಡಿದೆ ಆ ಜಲಪಾತಗಳ ಝಲಕ್ ಬನ್ನಿ ನೋಡ್ಕೊಂಡು ಬರೋಣ ಹೀಗೆ ರಸ್ತೆಯಲ್ಲಿ ಸಾಗುತ್ತಿದ್ದರೆ ಮೋಡಗಳ ಚಿತ್ತಾರ ಮಳೆ ಹನಿಗಳ ಸ್ವಾಗತ ಮೈ ಮನಕ್ಕೆ ಮುತ್ತಿಕ್ಕುವ ಮಂಜು ಎತ್ತ ಕಣ್ಣು ಹಾಯಿಸಿದರೂ ಕಾಣಸಿಗುವ ಪ್ರಕೃತಿಯ ಸುಂದರ ನೋಟ ಮಲೆನಾಡಿನಲ್ಲಿ ಮುಂಗಾರು ಮಳೆಯಿಂದ ಪ್ರಕೃತಿಗೆ ಹೊಸ ರೂಪ ಬಂದಿದೆ ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಕೆಲ ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಮಲೆನಾಡಿನ ವಾತಾವರಣವೇ ಬದಲಾಗಿ ಹೋಗಿದೆ ಮಳೆಯಿಂದ ಇಳೆಗೆ ಅಂದರೆ ಪ್ರಕೃತಿ ದೇವತೆಗೆ ಹೊಸ ಚೈತನ್ಯ ಅಚ್ಚ ಹಸಿರಿನ ವಾತಾವರಣ ಎಲ್ಲೆಡೆ ಕಂಡುಬರುತ್ತಿದೆ ಪ್ರಕೃತಿಯೇ ಹೊಸ ರೂಪ ಪಡೆದ ರೀತಿಯಲ್ಲಿ ಮಲೆನಾಡಿನ ಚಿತ್ರಣ ಬದಲಾವಣೆಯಾಗ್ತಾ ಇದೆ ಮಲೆನಾಡಿನಲ್ಲಿ ಪ್ರಕೃತಿ ಸೌಂದರ್ಯದ ಜೊತೆಗೆ ಮಳೆಯ ಸೊಬಗನ್ನ ನೋಡುವ ಸದಾವಕಾಶ ಪ್ರವಾಸಿಗರಿಗೆ ಕಾಣಸಿಗುತ್ತಿದೆ ಇಲ್ಲಿ ಬಂದು ಪ್ರಕೃತಿಯ ಮಡಿಲಲ್ಲಿ ಕೆಲ ಸಮಯ ಕಳೆದರೆ ಮೈಮನ ಪುಳಕಿತಗೊಳ್ಳುವುದು ಖಂಡಿತ ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸಿಗರ ನೆಚ್ಚಿನ ತಾಣ ಇಲ್ಲಿನ ಪಶ್ಚಿಮ ಘಟ್ಟದ ಮಳೆ ಕಾಡುಗಳು ಮುಂಗಾರು ಮಳೆಯಲ್ಲಿ ವಿಶಿಷ್ಟ ಸೌಂದರ್ಯ ಪಡೆಯುತ್ತವೆ ಮಲೆನಾಡಿನ ದಟ್ಟ ಕಾನನದ ಸುತ್ತಲೂ ಸುರಿಯುತ್ತಿರುವ ಮಳೆಯಿಂದ ಚಾರ್ಮಾಡಿ ಘಾಟಿಯ ಸೌಂದರ್ಯ ಸದ್ಯ ಡಬಲ್ ಆಗಿದೆ ಮಲೆನಾಡಿನಲ್ಲಿ ಮಳೆಯೇ ವಿನೂತನ ಅನುಭವ ಉಂಟುಮಾಡುತ್ತೆ ಜೊತೆಗೆ ಸಣ್ಣ ಸಣ್ಣ ಜಲಧಾರಿಯ ನೋಟ ಕಣ್ಣಿಗೆ ಇನ್ನಷ್ಟು ಆನಂದವನ್ನ ನೀಡುತ್ತೆ ಮಳೆ ಹನಿಗಳ ಜೊತೆಗೆ ಜಲಪಾತಗಳ ವೈಭವ ಪ್ರವಾಸಿಗರನ್ನ ಕೈಬೀಸಿ ಕರೀತಿದೆ ಚಿಕ್ಕಮಗಳೂರಿನಿಂದ ಮೂಡಿಗೆರೆ ಮಾರ್ಗವಾಗಿ 60 ಕಿಲೋಮೀಟರ್ ದೂರ ಕ್ರಮಿಸಿದರೆ ಚಾರ್ಮಾಡಿ ಘಾಟ್ ಎದುರಾಗುತ್ತೆ ರಸ್ತೆಯುದ್ದಕ್ಕೂ ಬಾನೆತ್ತರದ ಶಿಖರಗಳಿಂದ ರಭಸವಾಗಿ ಚಿಮ್ಮುವ ಜಲಪಾತಗಳು ರಮಣೀಯ ನೋಟವನ್ನು ಸೃಷ್ಟಿಸಿದರೆ ದಟ್ಟ ಕಾನನದ ನಡುವೆ ಕೆಲವೆಡೆಗಳಲ್ಲಿ ಜುಳು ಜುಳು ನಾದ ಮುದ ನೀಡುತ್ತವೆ ಮುಗಿಲನ್ನೇ ಚುಂಬಿಸುವಂತೆ ಬೆಳೆದು ನಿಂತಿರುವ ಹಸಿರು ಬೆಟ್ಟದ ಮೇಲೆಲ್ಲ ಬಿದ್ದ ಮಂಜು ಅದರ ನಡುವೆ ಅಚಾನಕ್ಕಾಗಿ ಒಮ್ಮೆ ತನ್ನ ಬಂಗಾರದ ಕಿರಣಗಳನ್ನು ಹೊರಸೂಸುವ ದಿನಕರನ ಚಿತ್ತಾರ ಬಂಡೆಯಿಂದ ಬಂಡೆಗೆ ಜಿಗಿಯುವ ಜಲಧಾರೆಯ ಮಂಜುಳಗಾನ ಮೈ ಕೊರೆಯುವ ಗಾಳಿ
ಎದೆ ಝಲ್ಲೆನಿಸುವಂತಹ ಕಡಿದಾದ ರಸ್ತೆಯ ತಳದಲ್ಲೇ ಇರುವ ಪ್ರಪಾತ, ಪ್ರಶಾಂತವಾಗಿ ಹಸಿರು ಹೊದ್ದು ಮಲಗಿರುವ ದಟ್ಟ ಕಾನನ ಮಲೆನಾಡಿನಲ್ಲೀಗ ಹೊಸ ಲೋಕವೊಂದನ್ನು ತೆರೆದಿಟ್ಟಿದೆ. ಪಶ್ಚಿಮ ಘಟ್ಟ ಪ್ರದೇಶಗಳ ಗಿರಿಶಿಖರಗಳು ಮಳೆಗಾಲ ಬಂತೆಂದರೆ ಸಾಕು, ಎಲ್ಲಿ ನೋಡಿದರೂ ನದಿಗಳು ಮೈದುಂಬಿ ಹರಿಯುತ್ತವೆ. ಅವು ಹರಿಯುವಾಗ ಅಲ್ಲಲ್ಲಿ ಜಲಪಾತಗಳಾಗಿ ಧುಮುಕುತ್ತವೆ. ಜಲಪಾತಗಳು ಕ್ಷೀರಧಾರೆಯಾಗಿ ಹರಿಯುವಂತೆ ಭಾಸವಾಗುತ್ತವೆ. ಇಂತಹ ಝರಿಗಳು ಕಣ್ಣಿಗೆ ಹಬ್ಬವನ್ನ ಉಂಟು ಮಾಡುತ್ತಿವೆ. ಮಳೆಹನಿಗಳ ಜೊತೆಗೆ ಮಲೆನಾಡಿನ ಚುಮುಚುಮು ಚಳಿ, ಮೋಡಗಳ ಚಿತ್ತಾರ ಅನಾವರಣದ ಜೊತೆಗೆ ಜಲಪಾತಗಳನ್ನು ನೋಡುವುದೇ ಒಂದು ಸೌಭಾಗ್ಯ ಎನ್ನುತ್ತಾರೆ ಪ್ರವಾಸಿಗರು. ವರುಷವಿಡೀ ಪಶ್ಚಿಮ ಘಟ್ಟಗಳ ಶ್ರೇಣಿಯಲ್ಲಿ ಸಣ್ಣ ಸಣ್ಣ ಜಲಪಾತಗಳನ್ನು ನೋಡುವ ಅವಕಾಶವಿದೆ. ಆದರೆ ಮಳೆಗಾಲದಲ್ಲಿ ಮಾತ್ರ ಮಳೆಯ ಅಬ್ಬರದಿಂದ ಧುಮ್ಮಿಕ್ಕುವ ಜಲಧಾರೆಯ ವೀಕ್ಷಣೆ ಮನಸ್ಸಿನಲ್ಲಿ ಸಂತೋಷವನ್ನು ಮೂಡಿಸುತ್ತದೆ. ಕ್ಯಾಮರಾಮನ್ ಶಶಿಕುಮಾರ್ ಜೊತೆಗೆ ಆಲ್ದೂರು ಕಿರಣ್, ಸುವರ್ಣ ನ್ಯೂಸ್, ಚಿಕ್ಕಮಗಳೂರು. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಚಾರ್ಮಾಡಿ ಘಾಟಿಯಲ್ಲಿ ಮಳೆಗಾಲ ಬಂತು ಅಂದರೆ ಜಲಧಾರೆ ಸೊಬಗನ್ನ ಇಮ್ಮಡಿಗೊಳಿಸುತ್ತೆ. ಟೈಮ್ ಸಿಕ್ಕಾಗ ನೀವು ಇತ್ತ ಹೆಜ್ಜೆ ಹಾಕಿ, ಇದು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.